ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ಪರಲೋಕದ ತಂದೆಯೇ ಆಮೇನ್ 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 ಓಕೆ ಇದನ್ನ ಪುಸ್ತಕ ಚಫನ ಪ್ರವಾದನೆ ಗ್ರಂಥ ಇದರಲ್ಲಿ ಟೋಟಲ್ ಮೂರು ಅಧ್ಯಾಯಗಳಿದೆ ಸೊ ನಾವು ಅದನ್ನ ಡಿವೈಡ್ ಮಾಡಿ ಎಲ್ಲರ ವಾಕ್ಯಗಳನ್ನು ಓದ್ಕೊಳ್ಳೋಣ ಮೊದಲನೇದಾಗಿ ದೀಪಿಕಾ ಕೆ ಸಿಸ್ಟರ್ ಒಂದರಿಂದ ಒಂಬತ್ತು ಚಮ್ ಓದ್ಬೇಕಾಗಿ ಕೇಳ್ಕೊಳ್ತೇನೆ

ಬ್ರದರ್ ನಂಗ್ ಬೇಗ ಓದಕ್ ಬರಲ್ಲ ಬ್ರದರ್ ಪರವಾಗಿಲ್ಲ ಇದನ್ ಓದಿ ಮಿಸ್ಟೇಕ್ ಜಾಸ್ತಿ ಇರ್ಲಿ ಪರವಾಗಿಲ್ಲ ಅವೆಲ್ಲ ಬೈಬಲ್ ಇದೆ ಮತ್ತೆ ಎಲ್ಲರೂ ಕೇಳಿಸ್ಕೊಂತಾರೆ ತೊಂದರೆ ಇಲ್ಲ ಓದಿ ಅಭ್ಯಾಸ ಆಗುತ್ತೆ ಓದಿ ಇಷ್ಟ ಗೌರ್ಮೆಂಟ್ ಇಷ್ಟ ಓದಿ శ్నేదే బ్రదర్ అధ్యాయం 1 యాదు యాదు పుస్తక బ్రదర్ చఫన్ చఫన్ ప్రబోధన గ్రంథం చఫన్ ప్రబోధన గ్రంథం మొదటి అధ్యాయం బ్రదర్ ఆమేలే వొస్తినే యార్గర్ కొడి బ్రదర్ నా నోట్ కొంటా వొస్తినే అది సారీ సారీ శాంతమ సిస్టర్ వొతిరా ఆ బ్రదర్ ఏలి ఓడి సిస్టర్ మొదటి అధ్యాయం 109వ చనుది ఆ థాంక్యూ బ్రదర్ ಯಹೂನ ಭಯಂಕರ ದಿನದ ಎಚ್ಚರಿಕೆಯ ಎಚ್ಚರಿಕೆ ಮೋನನ ಮಗನು ಯಹೋದ್ಯದ ಅರಸ ಯಹೋದ್ಯದ ಅರಸನೂ ಆದ ಯೋಶಿಯನ ಕಾಲದಲ್ಲಿ ಕೋಶಿಯ ಮಗನು ದಲ್ಲೆನೆ ಮೊಮ್ಮಗನು ಇಚ್ಕಿಯನಿಗೆ ಹುಟ್ಟಿದ ಮರಿಯನ ಮರಿ ಮಗನೂ ಆದ ಚಪನ್ಯಾನಿಗೆ ಯಹೂನ ದಲ ದಯ ಪಾಲಿಸಿದ ವಾಕ್ಯ ಸಮಸ್ತ ಪ್ರಾಣಿಗಳು ನಾಸನವೇ ಯಹೋ ನಿಂತೆನ್ನುತ್ತಾನೆ ನಾನು ಮೂಡಲಿ ಭೂಮಂಡಲದಿಂದ ಸಮಸ್ತವನ್ನು ಅಳಿಸಿ ಬಿಡುವೆನು ಜನ ಪಶುಗಳನ್ನು ಆಕಾಶದ ಪಕ್ಷಿಗಳನ್ನು ಸಮುದ್ರದ ಮೀನುಗಳನ್ನು ನಾಶಪಡಿಸುವೆನು ವಿಗ್ರಹಗಳೆಂಬ ವಿಗ್ರಹಗಳೆಂಬ ವಿಘ್ನಗಳನ್ನು ಬರೆದು ಮೇಲೆ ಅದಕ್ಕೆ ವಿಗ್ರಹಗಳೆಂಬ ವಿಘ್ನಗಳನ್ನು ಅವುಗಳು ಅವುಗಳಿಗೆ ಎಡುವ ಎಡುವ ದುಷ್ಟರನ್ನು ಸಂಹರಿಸುವೆನು ಭೂಮಿಯ ಮೇಲಿಂದ ನರ ಸಂತಾನವನ್ನು ಕಿತ್ತು ಹಾಕುವೆನು ಇದು ಯೋಹುವನ ನುಡಿ ಅಪ ಅಪರಾಧಿಯಾದ ಅಪರಾದಿಯಾದ ಎರೆ ಎರಸಿಲೇಮಿಗೆ ದೇವರ ದಂಡನೆ ತಪ್ಪದು ನಾನು ಯಹುದದ ಮೇಲೂ ಎರಸಿಲೇಮಿನ ಎಲ್ಲರ ಮೇಲೂ ಕೈ ಎತ್ತಿ ಆತನು ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ ಚುರುಕು ಮಾಡಿ ನನ್ನ ಉನ್ನತ ಪ್ರ ಪ್ರದೇಶಗಳಲ್ಲಿಯೂ ನನ್ನ ನಡೆಸುತ್ತಾನೆ ಪ್ರಧಾನ ಗಾಯಕನ ಕೀರ್ತನ ಸಂಗ್ರಹದಿಂದ ತೆಗೆದದ್ದು ತಂತಿ ವಾದ್ಯದೊಡನೆ ಆಡತಕ್ಕದ್ದು ಆ ಸ್ಥಳ ಈ ಸ್ಥಳದಿಂದ ಬಾಳಿನ ದೇವತೆಯನ್ನು ವಿಶೇಷಗೊಳಿಸಿ ಆ ಕ್ರಮ ಕಮ್ಮರಿಯ ಅನ್ನು ಹಿಮರ್ಯ ಮೊದಲಾದ ಪೂಜಾ ಸ್ಥಳಗಳನ್ನು ನಿರ್ನಾಮ ಮಾಡುವೆನು ಮಾಳಿಗೆಗಳ ಮೇಲೆ ಆಕಾಶದ ನಕ್ಷತ್ರ ಗಣ ಗಣ ಗಣಕ್ಕೆ ಪೂಜಿಸುವವರನ್ನು ಯೆಹೋವನ ಭಯಂಕರದ ಪ್ರತಿಜ್ಞೆ ಮಾಡಿ ಭಕ್ತರೆಂದು ಪ್ರತಿಜ್ಞೆ ಮಾಡಿಕೊಂಡು ಭಕ್ತರೆಂದು ಪ್ರತಿಜ್ಞೆ ಮಾಡಿಕೊಂಡು ಆರಾಧಿಸಿ ಹ್ಮ್ ಮೆಲ್ ಮೆಲಕ ಮೆಲ್ಕಾಮನ ಮೇಲೆ ಆಣೆ ಇಡುವವರನ್ನು ಯಹೋನು ಆಶೀರ್ವಾದಿಸದ ಯಹೋವನ ದರ್ಶನವನ್ನು ಬಯಸದೆ ಯಹೋನ ಮಾರ್ಗ ಬಿಟ್ಟವರನ್ನು ಧ್ವಂಸ ಮಾಡುವೆನು ಕರ್ತನಾದ ಯಹೋನ ಸನ್ನಿಧಿಯಲ್ಲಿ ಮೌನವಾಗಿರಿ ಯೆಹೋವನ್ನೇ ಯಹೋನ ದಿನವೂ ಸಮೀಪಿಸಿತು ಯಹೋನು ಯಜ್ಞದ ಔತಣವನ್ನು ಸಿದ್ಧಪಡಿಸಿದ್ದಾನೆ ಕರೆದವರನ್ನು ಮಡಿ ಮಡಿ ಮಾಡಿದ್ದಾನೆ ಯಹೋನ ಆ ಯಜ್ಞ ಯಜ್ಞ ವೇದಿಯಲ್ಲಿ ನಾನು ದೇ ದೇಶಾಧಿಪತಿಗಳನ್ನು ರಾಜ ವಂಶಸ್ಥರನ್ನು ವಂಶದವರನ್ನು ವಿದೇಶಿ ವಿದೇಶಿ ವಿದೇಶಿಯ ದ್ವಾರಿ ದಾರಿಗಳೆಲ್ಲರನ್ನು ದಂಡಿಸುವೆನು ವಲಸ ವಲಸೆಯ ಹೊಸಲಾರಿ ನುಗ್ಗಿ ಹೊಸಲಾರಿ ಹಿಂಸೆಗಳಿಂದ ಹಿಂಸೆಗಳಿಂದ ದೋಚಿದ್ದನು ತಮ್ಮ ಒಡೆಯನ ಮನೆಯೊಳಗೆ ತುಂಬಿಸುವ

ಗೋಳಾಟ ಗುಡ್ಡಗಳ ಮೇಲಿಂದ ದಡಂ ಎನ್ನುವ ಶಬ್ದ ಅಂತೂ ದೊಡ್ಡ ಗದ್ದಲವಾಗುವುದು ಇದು ಯಹೋವನ ನುಡಿ ಹೊರಳ ಕೇರಿಯವರೇ ಕಿರುಚಿರಿ ಎಲ್ಲಾ ಸಾಹುಕಾರರು ಹಾಳಾದರು ಹೊರೆಯ ಬೆಳ್ಳಿಯವರೆಲ್ಲರೂ ನಾಶವಾದರು ಆ ಕಾಲದಲ್ಲಿ ನಾನು ಸರಿ ಕೇಳಿಸುತ್ತೆ ಹೊರ ಬೆಳ್ಳಿಯವರೆಲ್ಲರೂ ನಾಶವಾದರು ಆ ಕಾಲದಲ್ಲಿ ನಾನು ದೀಪಗಳನ್ನು ಹಿಡಿದು ಎರಿಸಲೇಮಿನನ್ನೆಲ್ಲಾ ಹುಡುಕಿ ಬಿಡುವೆನು ಯಹೋವನು ಮೇಲನ್ನಾಗಲಿ ಕೇಡನ್ನಾಗಲಿ ಮಾಡನು ಎಂದು ಮನಸ್ಸಿನೊಳಗೆ ಅಂದುಕೊಳ್ಳುವರಾಗಿ ಮಟ್ಟಿಯ ಮೇಲೆ ಮಂದವಾಗಿರುವ ದ್ರಾಕ್ಷರಸಕ್ಕೆ ಸಮಾನರಾದ ಜನರನ್ನು ದಂಡಿಸುವೆನು ಅವರ ಆಸ್ತಿಯು ಸೊರೆಯಾಗುವುದು ಅವರ ಮನೆಗಳು ಹಾಳಾಗುವವು ಅವರು ಮನೆಗಳನ್ನು ಕಟ್ಟಿಕೊಂಡರು ಅವುಗಳಲ್ಲಿ ವಾಸಿಸರು ತೋಟಗಳನ್ನು ಮಾಡಿಕೊಂಡರು ಅವುಗಳ ದ್ರಾಕ್ಷಾರಸವನ್ನು ಕುಡಿಯಿದರು ಯಹೋವನ ದಿನದ ವಿವರಣೆ ಯಹೋವನ ಮಹಾದಿನವು ಹತ್ತಿರವಾಯಿತು ಸಮೀಪಿಸಿತು ಬಹು ಬರುತ್ತಿದೆ ಆಹ ಹ ಕಿವಿಗೊಡಿರಿ ಯಹೋವನ ದಿನವೇ ಬಂದಿತು ಈಗ ಅಲ್ಲಿ ಒಬ್ಬ ಶೂರನು ಘೋರವಾಗಿ ಗೋಳಾಡುತ್ತಿದ್ದಾನೆ ಆ ದಿನವು ರೌದ್ರ ರೌದ್ರದ ದಿನ ಶ್ರಮ ಸಂಕಟಗಳ ದಿನ ಹಾಳು ಪಾಳು ಮಾಡುವ ದಿನ ಕತ್ತಲಿನ ಮೊಬ್ಬಿನ ದಿನ ಕಾರ್ಮುಗಿಲ ಕಗ್ಗತ್ತಲ ದಿನ ಕೋಟೆಗಳನ್ನು ದೊಡ್ಡ ಕೊತ್ತಲುಗಳನ್ನು ಹಿಡಿಯಲು ಆರ್ಭಟಿಸಿ ಕೊಂಬುದು ಕೊಂಬುದುವ ದಿನ ಯಹೋವನಾದ ನನಗೆ ಜನರು ಪಾಪ ಮಾಡಿದ ಕಾರಣ ಕುರುಡರಂತೆ ನಡೆಯುವ ಹಾಗೆ ಅವರನ್ನು ಸಂಕಟ ಅವರ ರಕ್ತವು ದೂಡಿನಂತೆ ಚೆಲ್ಲಿ ಹೋಗುವುದು ಅವರ ಮಾಂಸವು ಮಲದ ಹಾಗೆ ಬಿದ್ದಿರುವುದು ಯಹೋ ಯಹೋಪನದ್ರದ ದಿನದಲ್ಲಿ ಅವರ ಬೆಳ್ಳಿ ಬಂಗಾರಗಳು ಕೂಡ ಅವರನ್ನು ರಕ್ಷಿಸಲಾರವು ಆತನ ರೋಷಾಗ್ನಿಯು ದೇಶವನ್ನೆಲ್ಲ ನುಂಗಿಬಿಡುವುದು ಆತನು ದೇಶ ನಿವಾಸಿಗಳೆಲ್ಲರನ್ನು ಕೊನೆ ಕಾಣಿಸುವನು

ಸೊ ಮುಂದಿನ ಎರಡನೇ ಅಧ್ಯಾಯ ನಾಚಿಕೆ ಏಡಿಯ ಜನಾಂಗದವರೇ ತೀರ್ಪು ಫಲಿಸುವುದರೊಳಗೆ ಯಹೋವನ ಉಗ್ರಕೋಪವು ನಿಮ್ಮ ಮೇಲೆ ಬರುವುದಕ್ಕೆ ಮುಂಚೆ ಯಹೋವನ ಸಿಟ್ಟಿನ ದಿನವು ನಿಮ್ಮನ್ನು ಮುಟ್ಟುವುದಕ್ಕೆ ಮೊದಲು ಸೇರಿ ಬನ್ನಿರಿ ಕೂಡಿಕೊಳ್ಳಿರಿ ಕಾಲವು ಒಟ್ಟಿನಂತೆ ಹಾರಿ ಹೋಗುತ್ತದಲ್ಲ ಯಹುವನ ನಿಯಮವನ್ನು ಕೈಕೊಂಡ ಲೋಕದ ದಿನವೇ ದೀನ ಲೋಕದ ದೀನರೇ ನೀವೆಲ್ಲರೂ ಯಹೋವನನ್ನು ಆಶ್ ಆಶ್ರಯಿಸಿರಿ ಸದ್ಧರ್ಮವನ್ನು ಅಭ್ಯಾಸಿಸಿರಿ ದೈನ್ಯವನ್ನು ಹೊಂದಿಕೊಳ್ಳಿರಿ ಯಹೋವನ ಸಿಟ್ಟಿನ ದಿನದಲ್ಲಿ ಒಂದು ವೇಳೆ ಮರೆಯಾಗುವಿರಿ ಫಿಲಿಸ್ಟಿಯದ ದುರ್ಗತಿ ಗಾಜ ನಿರ್ಜನವಾಗುವುದು ಅಶ್ಪೆಲೋನ್ ಹಾಳಾಗುವುದು ಅಶ್ವೋದನ್ನು ಮಧ್ಯಾಹ್ನದಲ್ಲಿ ಓಡಿಸಿ ಬಿಡುವರು ಎಕ್ರೋನ್ ನಿರ್ಮೂಲವಾಗುವುದು ಅಯ್ಯೋ ಕರಾವಳಿಯಲ್ಲಿ ವಾಸಿಸುವ ಕೆರೆತೆ ಜನಾಂಗವೇ ನಿಮ್ಮ ನಿನ್ನ ಗತಿಯನ್ನು ಏನು ಹೇಳಲಿ ಕಾನಾನೆ ಫಿಲಿಷ್ಟಿಯ ದೇಶವೇ ಯಹೋನ ನುಡಿಯು ನಿನಗೆ ವಿರುದ್ಧವಾಗಿದೆ ನಿನ್ನಲ್ಲಿ ನಿವಾಸಿಯೇ ನಿಲ್ಲದಂತೆ ನಿನ್ನನ್ನು ನಾಶ ಮಾಡುವೆನು ಸಮುದ್ರ ತೀರದ ಆ ಪ್ರಾಂತ್ಯವು ಉಲ್ಗಾವಲಾಗುವುದು ಕುರುಬರ ಹೊಂಡಗಳು ಹಿಂಡುಗಳ ದುಡ್ಡಿಗಳು ಇವೇ ಅಲ್ಲಿರುವವು ಆ ಕರಾವಳಿಯು ಯಹೂದ ವಂಶ ಶೇಷದವರ ಪಾಲಾಗುವುದು ದನಕೊರೆಗಳನ್ನು ಅಲ್ಲೇ ಮೇಯಿಸುವರು ಸಂಜೆಗೆ ಅಶ್ ಅಶ್ಪೆಲೋನಿನ ಮನೆಗಳಲ್ಲಿ ಮಲಗಿಕೊಳ್ಳುವರು ಅವರ ದೇವರದ ಯಹೋನು ಅವರನ್ನು ಪರಾಂಬರಿಸಿ ಅವರ ದುರಾವಸ್ಥೆಯನ್ನು ತಪ್ಪಿಸುವನು ಅಮ್ಮೋನು ಮೊಹೊಬುಗಳ ದುರ್ಗತಿ ಮೊಹೊಬ್ಯರು ಅಮೋನಿಯರು ಉಬ್ಬಟ್ಟೆಯಿಂದ ನನ್ನ ಜನರ ಮೇರೆಯನ್ನು ಮೀರಿ ಅವರ ಮೇಲೆ ಒರಿಸಿರುವ ದೂರದೂಷಣಗಳು ನನ್ನ ಕಿವಿಗೆ ಬಿದ್ದಿವೆ ಇಸೇಲರ ದೇವರಾದ ಸೇನಾಧೀಶ್ವರ ಯಹೋ ನಿಂತೆನ್ನುತ್ತಾನೆ ಈಗಿರಲು ನನ್ನ ಜೀವದಾಣೆ ಸೋದೋಮಿನ ಗತಿಯೇ ಮೋಹೋಬಿಗೂ ಆಗುವುದು ಗೋಮರದ ದುರ್ದಶೆಯೇ ಅಮೋನ್ಯರಿಗೆ ಸಂಭವಿಸುವುದು ಆ ಪ್ರಾಂತ್ಯಗಳು ಮುಳ್ಳುಗಿಡುಗಳಿಂದಲೂ ತೌಳು ಗುಂಡಿಗಳಿಂದಲೂ ತುಂಬಿಕೊಂಡು ನಿತ್ಯನಾಶನಕ್ಕೆ ಈಡಾಗುವವು ನನ್ನ ಪ್ರಜೆಯಲ್ಲಿ ಉಳಿದವರು ಅವುಗಳನ್ನು ಸೂರ್ಯ ಮಾಡುವರು ಅವು ನನ್ನ ಜನಶೇಷದವರಿಗೆ ಸ್ವಾಸ್ಥ್ಯವಾಗುವವು ಆ ಪ್ರಾಂತ್ಯಗಳವರು ಸೇನಾಧೀಶ್ವರ ಯಹೋನ ಜನರನ್ನು ದೂಷಿಸಿ ಅವರ ಮೇಲೆ ಉಬ್ಬಿಕೊಂಡು ಬಂದದರಿಂದ ಅವರ ಹೆಮ್ಮೆಯು ಅವರ ಹೆಮ್ಮೆಯ ನಿಮಿತ್ತವೇ ಅವರಿಗೆ ಈ ಗತಿಯಾಗುವುದು ಯಹೋನ್ ಅವರಿಗೆ ಭಯಂಕರವಾಗುವನು ಲೋಕದ ದೇವರುಗಳನ್ನೆಲ್ಲ ಕ್ಷಯಿಸಿ ಬಿಡುವನು ಸಮಸ್ತ ಜನರು ಅಂದರೆ ಸಮುದ್ರ ಪ್ರಾಂತ್ಯದ ನಿವಾಸಿಗಳಾದ ಸಕಲ ಜನಾಂಗಗಳವರು ತಮ್ಮ ತಮ್ಮ ಸ್ಥಳಗಳಲ್ಲಿ ಆತನನ್ನು ಆರಾಧಿಸುವರು ಕೂಶಿನ ದುರ್ಗತೆ ಕೂಶಿನವರೇ ನೀವು ಸಹ ನನ್ನ ಖಡ್ಗದಿಂದ ಆತರಾಗುವುದರಿ ನಿನವೆಯ ದುರ್ಗತೆ ಯುವವನ್ನು ಬಡಗಲಿಗೆ ಕೈಚಾಚಿ ಆ ಶೂರ್ಯವನ್ನು ಧ್ವಂಸಪಡಿಸುವನು ನೆನವೆಯನ್ನು ಹಾಳು ಮಾಡಿ ಮರುಭೂಮಿಯಂತೆ ಒಣಗಿಸಿ ಬಿಡುವನು ಜನಾಂಗಗಳ ಪಶುಗಳೆಲ್ಲ ಮಂದೆ ಮಂದೆಯಾಗಿ ಅದರ ಮಧ್ಯದಲ್ಲಿ ಮಲಗಿಕೊಳ್ಳುವವು ಒಕ್ಕರೆಯು ಮುಳ್ಳುಹೊಂದಿಯು ಅದರ ಬೋಧಿಗಳಲ್ಲಿ ವಾಸ ಮಾಡಿಕೊಳ್ಳುವವು ವಾಸ ಮಾಡಿಕೊಳ್ಳುವವು ಕಿಟಕಿಗಳಲ್ಲಿ ಗಾನವು ಕೇಳಿಸುವುದು ವಸ್ತುಲುಗಳಲ್ಲಿ ಹಾಳು ಬಡಿಯುವುದು ದೇವದಾರು ಅಲಿಗೆಯ ಹೊದಿಕೆಯು ಕೇಳಲ್ಪಡುವುದು ಈ ನಿನವೆಯ ಮೊದಲು ಉಲ್ಲಾಸದ ನಗರಿಯಾಗಿ ನೆಮ್ಮದಿಯಿಂದ ನೆಲೆಗೊಂಡಿದ್ದು ತನ್ನ ಹೃದಯದೊಳಗೆ ನಾನೇ ಇರುವವಳು ನನ್ನ ಹೊರತು ಇನ್ನು ಯಾರು ಇಲ್ಲ ಅಂದುಕೊಳ್ಳುತ್ತಿತ್ತು ಅಯ್ಯೋ ಎಷ್ಟೋ ಹಾಳಾಗಿ ಹೋಗಿ ಮೃಗಗಳು ತಂಗುವ ಅಕ್ಕಿಯಾಗಿದೆ ಹಾದು ಹೋಗುವವರೆಲ್ಲರೂ ಸಿಳ್ಳು ಹಾಕಿ ಕೈಯಾಡಿಸುತ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಬ್ರದರ್ ಈಗ ಮೂರನೇ ಅಧ್ಯಾಯ ಕೇಳ್ಕೊಳ್ತೇನೆ ಒಂದರಿಂದ ಇಪ್ಪತ್ತು ವರ್ಷ ಜಪನ್ಯ ಪ್ರವಾದನೆ ಗ್ರಂಥೇಮಿನ ಹಠ ಅಯ್ಯೋ ಅವಿದೇಯವು ಮಲಿನವೂ ಆದ ಹಿಂಸಕ ನಗರಿಯ ಗತಿಯನ್ನು ಏನು ಹೇಳಲಿ ಅದು ದೈವೋಕ್ತಿಗೆ ಕಿವಿಗೊಡಲಿಲ್ಲ ಶಿಕ್ಷೆಗೆ ಒಳಪಡಲಿಲ್ಲ ಯೋಹೋನಲ್ಲಿ ಬಿಡಲಿಲ್ಲ ತನ್ನ ದೇವರ ಸನ್ನಿಧಿಗೆ ಸಮೀಪಿಸಲಿಲ್ಲ ಅದರಲ್ಲಿನ ಮುಖ್ಯಾಧಿಕಾರಿಗಳು ಗರ್ಜಿಸುವ ಸಿಂಹಗಳು ಅದರ ನ್ಯಾಯಾಧಿಪತಿಗಳು ಸಂಜೆಯ ತೋಳಗಳು ಮರುದಿನ ಕಡಿಯುವುದಕ್ಕೆ ಎಲುಬು ಕೂಡ ಮೀಗದು ಅದರ ಪ್ರವಾದಿಗಳು ಬಡಾಯಿಗಾರರು ದ್ರೋಹಿಗಳು ಅದರ ಯಾಜಕರು ಪವಿತ್ರಾಲಯವನ್ನು ಹೊಲಗೆಡಿಸಿದ್ದಾರೆ ಧರ್ಮ ವಿಧಿಗಳನ್ನು ಭಂಗ ಮಾಡಿದ್ದಾರೆ ಅದರ ಮಧ್ಯೆ ನೆಲೆಗೊಂಡಿರುವ ಯಹೋವನ್ನು ನ್ಯಾಯ ಸ್ವರೂಪನು ಎಂದಿಗೂ ಅನ್ಯಾಯವನ್ನು ಮಾಡನು ಬೆಳ ಬೆಳಗ್ಗೆ ತನ್ನ ನ್ಯಾಯವನ್ನು ತಪ್ಪದೇ ಪ್ರಕಾಶಗೊಳಿಸುವನು ಅನ್ಯಾಯಗಾರನು ನಾಚಿಕೆ ಪಡನು ಯಹೋವನ್ನು ಇಂತೆನ್ನುತ್ತಾನೆ ನಾನು ಜನಾಂಗಗಳನ್ನು ಧ್ವಂಸ ಪಡಿಸಿದ್ದೇನೆ ಅವುಗಳ ಕೊತ್ತಲುಗಳು ಪಾಳು ಬಿದ್ದಿವೆ ಬಿದ್ದವು ಅವುಗಳ ಬೀದಿಗಳನ್ನು ಹಾಳು ಮಾಡಿದ್ದೇನೆ ಯಾರು ಹಾದು ಹೋಗರು ಅವುಗಳ ಪಟ್ಟಣಗಳು ನಾಶವಾದವು ಜನರೇ ಇಲ್ಲ ನಿರ್ನಿವಾಸವಾಗಿವೆ ಇದರಿಂದ ಎರಸಲೇಮೆ ನೀನು ನನಗೆ ನಿಶ್ಚಯವಾಗಿ ಭಯಪಡುವಿ ಒಳ ಶಿಕ್ಷೆಗೆ ಶಿಕ್ಷಣೆಗೆ ಒಳಪಡುವಿ ನಿನ್ನ ನಿವಾಸವು ನಾಶವಾಗದು ನಾನು ನಿನಗೆ ವಿಧಿಸಿದ್ದೊಂದು ತಗಲದು ಎಂದು ಅಂದುಕೊಂಡೇನೋ ಅವರಾದರೂ ಆತುರಗೊಂಡು ತಮ್ಮ ನಡತೆ ಎನ್ನೆಲ್ಲಾ ಕೆಡಿಸಿಕೊಂಡರು ಯಹೋ ನೀನ್ ಹೀಗಿರಲು ನನ್ನನ್ನು ಕಾದುಕೊಂಡಿರಿ ನಾನು ಬೇಟೆ ಹಿಡಿಯಲಿಕ್ಕೆ ಹೇಳುವ ದಿನವನ್ನು ಎದುರು ನೋಡಿರಿ ಜನಾಂಗಗಳ ಮೇಲೆ ನನ್ನ ರೌದ್ರವನ್ನು ಹೌದು ನನ್ನ ಉಗ್ರ ಕೋಪವನ್ನೆಲ್ಲಾ ಕೊಯ್ದು ಹೊಯ್ದು ಬಿಡುವೆನು ಹೊಯ್ದು ಬಿಡುವುದಕ್ಕಾಗಿ ಆ ಜನಾಂಗಗಳನ್ನು ಸೇರಿಸಿ ಆ ರಾಜ್ಯಗಳನ್ನು ಕೂಡಿಸಬೇಕೆಂದು ತೀರ್ಮಾನಿಸಿಕೊಂಡಿದ್ದೇನೆ ಲೋಕವೆಲ್ಲಾ ನನ್ನ ರೋಷಾಜ್ಞೆಗೆ ತುತ್ತಾಗುವುದಷ್ಟೇ ಶುಭ ಕಾಲದ ವಾಗ್ದಾನ ಯಹೋವನ ಸರ್ವಾಧಿಪತ್ಯ ಆಗ ಎಲ್ಲರೂ ಒಂದೇ ಮನಸ್ಸಿನಿಂದ ಯಹೋವನನ್ನು ಸೇವಿಸಿ ಆತನ ಹೆಸರನ್ನೆತ್ತಿ ಪ್ರಾರ್ಥಿಸುವಂತೆ ಜನಾಂಗಗಳ ತುಟಿಗಳನ್ನು ಮಾರ್ಪಡಿಸಿ ಶುದ್ಧಿ ಮಾಡುವೆನು ಚದರಿ ಹೋಗಿರುವ ನನ್ನ ಜನರು ನನ್ನ ಭಕ್ತರು ಕೂಶಿನ ನದಿಗಳ ಆಚೆಯಿಂದಲೂ ನನಗೆ ಕಾಣಿಕೆಯನ್ನು ತಂದು ಸಮರ್ಪಿಸುವರು ದೇವ ಜನರ ಧೈನ್ಯ ಭಕ್ತಿ ನೀನು ನನಗೆ ಮಾಡಿದ ನಾನಾ ದುಷ್ಕೃತ್ಯಗಳು ಮುಂದಿನ ಆ ಕಾಲದಲ್ಲಿ ನಿನಗೆ ನಾಚಿಗೀಡಾಗುವ ನಾಚಿಕೆಗೀಡಾಗವು ಆಗ ಅತಿ ಗರ್ವದಿಂದ ಮೆರೆಯುವವರನ್ನು ನಿನ್ನೊಳಗಿಂದ ತೊಲಗಿಸಿ ಬಿಡುವೆನೋ ಅಂದಿನಿಂದ ನನ್ನ ಪವಿತ್ರ ಪರ್ವತದಲ್ಲಿ ಗರ್ವ ಪಡದೆ ಇರುವಿ ದೀನ ದರಿದ್ರ ಜನವನ್ನು ನಿನ್ನಲ್ಲಿ ಉಳಿಸೆ ಉಳಿಸುವೇನೋ ಅವರು ಯಹೋನ ನಾಮನು ಆಶ್ರಯಿಸಿಕೊಳ್ಳುವರು ಇಸ್ರಾಯೇಲಿನಲ್ಲಿ ಉಳಿದವರು ಅನ್ಯಾಯವನ್ನು ಮಾಡರು ಸುಳ್ಳಾಡರು ಅವರ ಬಾಯಲ್ಲಿ ಮೋಸದ ನಾ ಮೋಸದ ನಾಲಿಗೆ ಇರದು ಮಂದೆಯಂತೆ ಮೇದು ಮಲಗಿಕೊಳ್ಳುವರು ಅವರನ್ನು ಯಾರು ಹೆದರಿಸರು ಯಹ್ವನ ಪ್ರಸನ್ನತೆ ಚಿಯೋನ್ ನಗರಿಯೇ ಧ್ವನಿಗೈ ಇಸ್ರಾಯೇಲ್ ಆರ್ಭಟಿಸು ಎರಸುಲೆಂಪುರಿಯೇ ಹೃದಯ ಪೂರ್ವಕವಾಗಿ ಆನಂದಿಸು ಉಲ್ಲಾಸಿಸು ನಿನಗೆ ವಿಧಿಸಿದ ದಂಡನೆಗಳನ್ನು ಯಹ್ವನು ತಪ್ಪಿಸಿದ್ದಾನೆ ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ ಯಹುವನ್ನು ತಪ್ಪಿಸಿದ್ದಾನೆ ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ ಇಸ್ರಾಯೇಲ್ ನ ಅರಸನಾದ ಯಹೋವನ್ನು ನಿನ್ನ ಇನ್ನು ಕೇಡಿಗೆ ಅಂಜತಿರುವಿ ಆ ದಿನದಲ್ಲಿ ಯರೋಸಲೇಮಿಗೆ ಶಿಯೋನೇ ಭಯಪಡಬೇಡ ನಿನ್ನ ಕೈಗಳು ಜೋರು ಬೀಳದಿರಲಿ ನಿನ್ನ ದೇವರಾದ ಯಹುವನ್ನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ ನಿನ್ನನ್ನು ರಕ್ಷಿಸುವನು ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು ತನ್ನ ಪ್ರೀತಿಯಲ್ಲಿಯೇ ಮುಳುಗಿ ಮೌನವಾಗಿರುವನು ನಿನ್ನಲ್ಲಿ ಆನಂದಿಸಿ ಹರ್ಷ ಧ್ವನಿಗೈಯುವನು ಎಂದು ಹೇಳೋಣವಾಗುವುದು ಅಯ್ಯೋ ಅವಮಾನವು ನಮ್ಮ ಪಟ್ಟಣದ ಮೇಲೆ ಹೊರೆ ಯಾಗಿ ಕೂತಿದೆ ಎಂದು ಮಹೋತ್ಸವಕ್ಕೆ ದೂರವಾಗಿ ಶೋಕಿಸುತ್ತಿರುವ ನಿನ್ನವರನ್ನು ಒಟ್ಟಿಗೆ ಬರಮಾಡುವೆನು ಆಹಾ ಆ ಕಾಲದಲ್ಲಿ ನಿನ್ನನ್ನು ಬಾಧಿಸುವವರಿಗೆ ತಕ್ಕದ್ದನ್ನು ಮಾಡುವೆನೋ ನಿನ್ನಲ್ಲಿ ಕುಂಟುವವರನ್ನು ಉದ್ಧರಿಸುವೆನೋ ಚದರಿಸಲ್ಪಟ್ಟವರನ್ನು ಕೂಡಿಸುವೆನೋ ಅಂತೂ ಲೋಕದಲ್ಲಿ ಲೋಕದಲ್ಲೆಲ್ಲ ಅವಮಾನ ಪಟ್ಟವರಿಗೆ ಸ್ತೋತ್ರ ಕೀರ್ತಿಗಳನ್ನುಂಟು ಮಾಡುವೆನೋ ಆ ಕಾಲದಲ್ಲಿ ನಿಮ್ಮನ್ನು ಕರೆತರುವೆನೋ ಹೌದು ಆ ಕಾಲದಲ್ಲಿ ನಿಮ್ಮನ್ನು ಒಟ್ಟುಗುಡಿಸುವೇನೋ ನಾನು ನಿಮ್ಮ ದುರಾವಸ್ಥೆಯನ್ನು ನಿಮ್ಮ ಕಣ್ಣುದುರಿಗೆ ತಪ್ಪಿಸುವಾಗ ನಿಮ್ಮನ್ನು ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುವೆನು ಇದು ಯೌಹೋ ನುಡಿ ದೇವರಿಗೆ ಸ್ತೋತ್ರ ಯು ಸಿಸ್ಟರ್ ಎಲ್ಲರೂ ದೇವ್ ದೇವರಿಗೆ ಕೃತಜ್ಞತೆ ಮತ್ತು ನಿಮ್ಮೆಲ್ಲರೂ ಸಹ ವಂದನೆಗಳು ಕೊನೆಯದಾಗಿ ನಮ್ಮ ಮೊದಲ ಸಹೋದರಿ ಗೌರಮ್ಮ ಅವರು ಪ್ರಾರ್ಥನೆ ಮಾಡುವ ಕೇಳ್ಕೊಳ್ತಾರೆ